started this forum just about 3 months back, just as an initiative, because we got tired of actually meeting up with corporators, MDs, MLAs and whatnot, with no development inside. And individually, as RWS we started approaching, nothing much happened on the ground. So then we came across with all the RWS together and we formed this forum. And since then, we do see and we have started recognizing the value of unity across various RWS, because earlier issues was, okay, he has a drainage issue, so it is not my priority one. My priority one was water. Now, after coming together and forming our own agenda, we are seeing some change on the ground, be it the election or otherwise. And with that being the process, we now started more actively involved within Kasavanahalli. And now we have about 32 RWS who have joined us together. And we are quite active with about 700 members in Facebook and about 85 to 90 people on WhatsApp groups and whatnot, right? I know today's attendance is very low because the times kept shifting and finally people couldn't make it, many of them. So, but we still thought we'd go ahead, we'll capture it through video and we'll post it so that people are able to access and they should be able to meet. Actually, we are from different RWS. Okay. They are all different RWS. How many RWS is there? About 32. 32. It's called Kasavanahalli Main Road Sarjapur. Amruta College. So, till there, we have different. There are small layouts with 90 houses, there are bigger layouts with 300, apartments with about 500, some of them with only 40. So, we formed all together, we said, okay, we'll go together and make it happen. That was so very cool. So, very good. We are quite active on the ground. We are trying as much as possible to get the issues on the forefront and get it solved in one way or the other. And one of the initiatives we did was also to meet the candidates. We already met with Mr. Limbavari yesterday, Mr. KC Srinivas, right? And we thought we'll also meet with you and get to know about you, your agenda for the forum. And so that people are able to make a choice when it comes to the 15th Vidhan Sabha, which happens to be on 12th May. And yeah, obviously our first priority is to get the people out there and vote. That is the first priority before we say half or something else, right? So with that, I also like to invite you, sir. Thanks for coming in here and agreeing to share this time with us. And I also invite all other guests who have accompanied you. And we'll keep this more interactive with you so that we get to know more about your ideas and we get to share what issues we have. And the way we want to also do is we have given you one of our manifesto which we created. So this is something which we got as a feedback from about 110 residents here. From all the RWS. The MC members of RWS were involved and about 110 people responded. We consolidated together and then we put it in a manifesto with a 90-day, 180-day, 360-day, 2 to 3 year and 5 year plan. That's the way we went, because everyone has the same copy paste of a manifesto. Everyone says, I will do the roads, I will do drainage for you, I will do storm water. They don't understand what is feasible in what timeline. So we have tried our best to put it forth. You are welcome to go through it. I don't know if you had a chance when you shared, but if you are, you are welcome to go through it. And one of the things we want you to go through it and tell us is what is feasible from your side, what is not feasible. That is one of the things. You can give it back to us later also, that's fine. And then second thing is, first we will start with a quick intro about yourself and your background to some of our people, and then afterwards maybe we have compiled about 20 questions. We have about 20 questions approximately, which we are asking every candidate. Very specific to how we will solve, what are the specifics and all. And after that, if there is any other questions, we can have a quick conversation and we can wrap it up. So that's the structure with which we will do. So maybe you can introduce yourself, sir. I'm not very much comfortable in English. Kannada dalli maatadtene. ಭಾಸ್ಕರ್ ಪ್ರಸಾದ್ ಅಂತ, ಆಮ್ ಆದ್ಮಿ ಪಾರ್ಟಿಯ ಅಭ್ಯರ್ಥಿಯಾಗಿ ಇಲ್ಲಿ ಬಂದಿದ್ದೀನಿ. ಮೊದಲನೇದಾಗಿ ಒಂದು ದೊಡ್ಡದು ಥ್ಯಾಂಕ್ಸ್ ನಿಮ್ಗೆ ಎದುರು ಹೇಳ್ಬೇಕು ಅಂತಂದ್ರೆ,
ಒಂದು ಸಣ್ಣ ಏನೋ ಅಬ್ಜೆಕ್ಷನ್ಸ್ ಹೊರಗಡೆಯಿಂದ ಅಪಾರ್ಟ್ಮೆಂಟ್ ವಾಸಿಗಳಲ್ಲಿರೋದು ಎಲ್ಲ ಮಾತಾಡ್ತಾರೆ, ವೋಟ್ ಮಾಡೋ ದಿವಸ ಅವ್ರು ಬರೋದಿಲ್ಲ, ಎಲ್ಲ ಟೂರ್ ಹೊಡೆದ್ರೆ ರಜಾ ಸಿಗುತ್ತೆ ಅಂತ ವೋಟ್ ಮಾಡೋಕೆ ಬರೋದಿಲ್ಲ. ಬಟ್ ವೆರಿ ಮಚ್ ಥ್ಯಾಂಕ್ಸ್ ನಿಮ್ಗೆ ಏನು ಹೇಳ್ಬೇಕು ಅಂತಂದರೆ, ಈಗಾಗಲೇ ನೀವು ಆ ಸಮಸ್ಯೆಗಳನ್ನ ಇಟ್ಕೊಂಡು ವೋಟ್ ಮಾಡಬೇಕು ಮತ್ತು ಅವ್ರನ್ನ ಪ್ರಶ್ನೆ ಮಾಡಬೇಕು ಅನ್ನೋ ಮಟ್ಟಿಗೆ ಇವತ್ತು ಒಂದು ಮೀಟಿಂಗನ್ನು ಅರೇಂಜ್ ಮಾಡುವಂಥದ್ದು ಆಗ್ತಾ ಇದೆಯಲ್ಲ, ಇದು ಒಳ್ಳೆ ಡೆವಲಪ್ಮೆಂಟ್. ಸೊ ಇಲ್ಲಿ ಪ್ರಶ್ನೆಗಳು ಮಾಡಿ ನೀವು ಒಂದು ಮ್ಯಾನಿಫೆಸ್ಟೋ ತಯಾರು ಮಾಡಿ ನನಗೆ ಕೊಟ್ಟು ಮೇಲೆ ನೀವು ನಮ್ಮ ಜೊತೆ ಕನ್ವರ್ಸೇಷನ್ ಮಾಡಿ ನಮ್ಮ ಸಜೆಷನ್ಸ್ ಎಲ್ಲ ಕೊಡೋದಿಲ್ಲ, ಸೊ ನೀವು ವೋಟ್ ಮಾಡೋದು ಬರ್ತೀವಿ ಹೊರಗಡೆ ಅನ್ನೋದು ಒಂದು ಸೈನ್ ಓಪನ್ ಆಗಿದೆ. ಸೊ ಇದು ಭಾಳ ಒಳ್ಳೆಯದು, ಇದು ಎಲ್ಲ ಕಡೆ ಆಗಬೇಕು. ಇದರಿಂದ ಏನಾಗುತ್ತೆ ಅಂತಂದರೆ, ನೀವು ಹೊರಗಡೆ ಬರೋದು ವೋಟ್ ಮಾಡೋದ್ರಿಂದ ಈ ಭ್ರಷ್ಟಾಚಾರ ಇದೆಯಲ್ಲ ಅದನ್ನ ತಡೆಯೋದಕ್ಕೆ ಮೊದಲನೇ ಹೆಜ್ಜೆ ಆಗಿದೆ. ಯಾಕೆ ಅಂತಂದರೆ, ನಾವು ಅಪಾರ್ಟ್ಮೆಂಟ್ ವಾಸ ಮಾಡ್ತಿರೋದು ಯಾವಾಗ ನಾವು ತುಂಬ ದೊಡ್ಡ ಸಂಖ್ಯೆಯಲ್ಲಿ ಇರೋದಿಲ್ಲ, 200,000 ಚಿಲ್ಲರಷ್ಟು ವೋಟರ್ಸು ಅಪಾರ್ಟ್ಮೆಂಟ್ಗಳಲ್ಲಿ ಇರೋದ್ರಿಂದ ಅಥವಾ ಐಟಿಪಿಟಿ ಸೆಕ್ಟರ್ ಇರೋದ್ರಿಂದ ಅವರ ಅಪಾತ್ಮೇ ತರವಾಗಿ ನಾವು ಇದು ವೋಟ್ ಮಾಡೋಕೆ ಹೋಗದೆ ಹೋದರೆ ಅವರು ವೋಟ್ ಬಿಟ್ಟು ಪರ್ಚೇಸ್ ಮಾಡೋಕೆ ಹೋಗ್ತಾರೆ. ಈಗ ಬರೋದಿಲ್ಲ ಅಂತ ಗೊತ್ತಾದ ಕೂಡಲೇ ಅವ್ರು ಪರ್ಚೇಸ್ ಮಾಡೋಕೆ ಹೋಗ್ತಾರೆ. ಸ್ವಲ್ಪ ಮನೆಗಳಲ್ಲಿ ಮತ್ತೊಂದು ಮತ್ತೊಂದು 5,000 10,000 ಮಿಕ್ಸಿ ಕೊಡೋದು, ಕುಕ್ಕರ್ ಕೊಡೋದು, ಸ್ಯಾರಿ ಕೊಡೋದು, ಲಿಕ್ಕರ್ಸ್ ಕೊಡೋದು, ಹೀಗೆ ವೋಟ್ ಪರ್ಚೇಸ್ ಮಾಡೋದು. ಸೊ ಅದನ್ನು ನಾವು ಅವಾಯ್ಡ್ ಮಾಡಬೇಕು ಅಂತಂದರೆ ನಾವು ಫಸ್ಟು ವೋಟ್ ಮಾಡೋದಿಲ್ಲ. ಸೊ ಅದು ಅದೇ ಓಪನ್ ಆಗಿದೆ, ನನಗೆ ಅದು ಖುಷಿ ಕೊಡುತ್ತೆ. ಸೊ ಅದಕ್ಕೆ ನೀವು ಎಲ್ಲರೂ ಕೂಡ ಬಂದಾಗ ಥ್ಯಾಂಕ್ಸ್ ಅಂತ ಹೇಳಿದ. ಎರಡನೇದು, ನಾನು ಬೇಸಿಕಲಿ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಓದಿರೋದು ಮತ್ತು ಡಿಪ್ಲೊಮಾ ಇನ್ ಪರ್ಫಾರ್ಮಿಂಗ್ ಆರ್ಟ್ಸ್, ನ್ಯಾಷನಲ್ ಲೆವೆಲ್ಲು ಸಿಂಗಿಂಗಿಗೆ ಆ್ಯಕ್ಟಿಂಗಿಗೆ ಅವಾರ್ಡ್ಗಳು ತೊಗೊಂಡ್ಬಂತು. ಮತ್ತು ರೈಟರ್ ಕೂಡ ಸುಮಾರು 3 ಪುಸ್ತಕಗಳನ್ನ ಇವರು ಬರೆದಿದ್ದರೆ ರೈಟ್ಸ್ ರೊಮ್ಯಾಂಟ್ಸ್ ಬಗ್ಗೆ ಸ್ಟಡಿ ಮಾಡಿರೋದು. ಮತ್ತು 22 ವರ್ಷಗಳಿಂದ ಕೂಡ ಈ ಆಕ್ಟಿವಿಸಮ್ನಲ್ಲೇ ಕೂಡ ನಾನು ತೊಡಗಿಸ್ಕೊಂಡು ಬಂದಿದ್ದೀನಿ. ಒಟ್ಟೆ ಪಾಡಿಗೆ ಜೀವನಕ್ಕೆ ನಾನು ಭಾಸ್ಕರ್ ಆರ್ಟ್ಸ್ ಆ್ಯಂಡ್ ಗ್ರಾಫಿಕ್ಸ್ ಅಂತ ಇಟ್ಕೊಂಡಿದ್ದೆ, ಅದು ಕೆಲಸ ಮಾಡ್ತಾ ಇದ್ದೀನಿ. 22 ವರ್ಷಗಳ ಈ ಏನು ಹೋರಾಟದ ಜೀವನ ಇದೆ, ಇದರಲ್ಲಿ ಎಲ್ಲ ಸಮಯದಲ್ಲೂ ಕೂಡ ನಾನು ಯಾರಿಗೆ ತೊಂದರೆ ಆಗಿದೆ ಅದರಲ್ಲಿ ಜಾತಿ ಧರ್ಮ ಅದು ಯಾವುದು ಕೂಡ ನೋಡಿದೆ, ಯಾರಿಗೆ ಯಾವಾಗ ಏನು ತೊಂದರೆ ಆಗಿದೆ ಆ ತೊಂದರೆಗಳ ಜೊತೆಗೆ ನಿಂತ್ಕೊಳ್ಳೋಕೆ ಪ್ರಯತ್ನ ಮಾಡಿದ್ದೀನಿ. ಅದು ನೊಮ್ಯಾಟ್ಸ್ ಇರ್ಬೋದು, ಟ್ರೈಬ್ಸ್ ಇರ್ಬೋದು, ಆದಿವಾಸಿಗಳಿರ್ಬೋದು, ಅಥವಾ ಮಕ್ಕಳು ಹೆಣ್ಮಕ್ಳು ರೇಪ್ ಕೇಸಸ್, ಹೆಣ್ಮಕ್ಳು ದೊಡ್ಡವ್ರ ಮೇಲೆ ಆಗಿರ್ಬೋದು, ಮತ್ತು ಲ್ಯಾಂಡ್ ರೈಟ್ಸ್ಗೆ, ಫುಡ್ ರೈಟ್ಸ್ಗೆ, ಈ ಥರದ ವಿಚಾರಗಳನ್ನ ಇಟ್ಕೊಂಡು ಇಷ್ಟು ವರ್ಷಗಳಲ್ಲಿ ಹೋರಾಟ ಮಾಡ್ಕೊಂಡಿದ್ದೀನಿ. ಸೊ ಈಗ ಇಷ್ಟು ಹೋರಾಟಗಳು ಮಾಡುವಾಗ ಇಲ್ಲಿವರೆಗೂ ಕೂಡ ಸರ್ಕಾರದ ಜೊತೆಗಳಲ್ಲಿ ನಾವು ಹೋರಾಟಗಳನ್ನ ಮಾಡ್ತಾ ಡಿಮ್ಯಾಂಡ್ಗಳನ್ನ ಮಾತ್ರ ಸಬ್ಮಿಟ್ ಮಾಡ್ತಾ ಇದ್ದೀವಿ. ಸರ್ಕಾರ ಪ್ರತಿ ಸಲ ಡಿಮ್ಯಾಂಡ್ಗಳನ್ನ ತಗೊಳುತ್ತೆ, ಏನೋ ಒಂದು ಕಮಿಟಿ ಬಂದು ಫಾರ್ಮ್ ಮಾಡುತ್ತೆ, ಒಂದಷ್ಟು ವರ್ಷ ಟೈಮ್ ತೊಗೊಂಡು ಅದಕ್ಕೆ ರಿಸಲ್ಟ್ ಕೊಡ್ತಿದ್ರು, ಕೊಡೋದಿಲ್ಲ ಅಷ್ಟಕ್ಕಾಗಲೇ ಮತ್ತು 5 ವರ್ಷ ಅವ್ರು ಪಾಸ್ ಮಾಡ್ತಾರೆ ಎಲ್ಲ ಶೋ ಹೀಗೆ. ಸೊ ನಾವು ಹೋರಾಟಗಾರರ ಮನಸ್ಥಿತಿ ಇವತ್ತು ನಾವು ರಾಜಕಾರಣ ಬರೋದು ಅನಿವಾರ್ಯ ಆಗಿದೆ, ಬರಲೇಬೇಕು. ನಾವು ಬೇರೆಯವ್ರನ್ನ ಕೇಳೋದು ಬದಲಾಗೇ ಇರೋದ್ಕಿನ್ನ ನಮ್ಗೇನು ಅನ್ಸುತ್ತೆ ನಮ್ಮ ಜನರ ಜೊತೆ ಮಿಂಗಲ್ ಆಗಿ ಅವ್ರನ್ನ ಅವ್ರ ಜೊತೆ ಮಾತಾಡ್ತಾ ಅವ್ರ ಸಜೆಷನ್ಸ್ ನಮ್ಗೆ ತೊಗೊಳ್ತಾರೆ. ಈಗ ನೀವೊಂದು ಮ್ಯಾನಿಫೆಸ್ಟ್ ಕೊಟ್ಟಿದ್ದೀರಿ, ಇದರಲ್ಲೇನೋ ತೋರಿಸಿದ್ದೀರಿ. ಸೊ ನನಗೆ ಅದರಲ್ಲಿ ಗೊತ್ತಾಗಿಲ್ಲ, ನಿಮ್ಮ ಜೊತೆಗೆ ಕೂತ್ಕೊಂಡು ಅದಕ್ಕೆ ಸೊಲ್ಯೂಷನ್ ಏನು ಅಂತ ಕೂತ್ಕೊಂಡು ನಾನೊಬ್ಬ ಪ್ರತಿನಿಧಿಯಾಗಿ ಸರ್ಕಾರ ಮತ್ತು ಜನ ಇವ್ರ ನಡುವಿನಲ್ಲಿ ಒಬ್ಬ ನಾನು ಒಬ್ಬ ಪ್ರತಿನಿಧಿಯಾಗಿ. ಸೊ MLA ಅಂತ ಕೂಡ ನಾಯಕ ಒಂದು ಅಹಂ ತಲೆಗೆ ಇರ್ತದೆ, ನಿಮ್ಮ ಜೊತೆಗಳು ನಾನು ಬೆರೆಯೋದಕ್ಕಾಗುತ್ತೆ. ಸೊ ಸರ್ಕಾರದ ಜೊತೆಯಲ್ಲಿ ನಾನೊಬ್ಬ ಪ್ರತಿನಿಧಿಯಾಗಿ ನೀವು ಕೆಲಸ ಮಾಡೋದು ಅಂತಂದರೆ ಈ ಎಲ್ಲ ಸಮಸ್ಯೆಗಳನ್ನು ಕೂಡ ಸಾಲ್ವ್ ಮಾಡೋದಕ್ಕೆ ಸೊಲ್ಯೂಷನ್ ಕೊಡೋದಕ್ಕೆ ನನಗೆ ಸಹಾಯ ಆಗುತ್ತೆ, ಅವಕಾಶ ಆಗುತ್ತೆ. ಮತ್ತು ನಮ್ಮ ಮ್ಯಾನಿಫೆಸ್ಟೋ ಪ್ರಕಾರ ಬರ್ತಾ ಇದೆ, ಜಸ್ಟು ಟ್ರಾಫಿಕ್ ಮಿಸ್ ಆಯಿತು ಬಂದ್ಮೇಲೆ ಕೊಡ್ತೀವಿ. ಮ್ಯಾನಿಫೆಸ್ಟೋ ಪ್ರಕಾರ ಸಾಕಷ್ಟು ಸಮಸ್ಯೆಗಳಿಗೆ ಈಗ ನೀವೇನು ಕೊಟ್ಟಿದ್ದೀರಿ ಇದೇ ರೀತಿಯ ಮ್ಯಾನಿಫೆಸ್ಟೋ ಸಾಕಷ್ಟು ಬೇರೆ ಬೇರೆ ರೆಸಿಡೆನ್ಸ್ಗಳಿಂದ ಬಂದಿರೋದ್ರಿಂದ ಅದೆಲ್ಲವನ್ನು ಸ್ಟಡಿ ಮಾಡಿ ಅಶ್ವಿನ್ ಮಹೇಶ್ ಇದ್ರಲ್ಲ ಅವರು, ರವಿಚಂದ್ರ ಅವರು, ಇವ್ರ ಕಡೆಯಿಂದ ಒಂದಷ್ಟು ಸಜೆಷನ್ಸ್ ಎಲ್ಲ ತೊಗೊಂಡು ನಾವು ಅದನ್ನು ನಾವು ಇದನ್ನು ಮಾಡಿ ಅದಕ್ಕೆ ಸಜೆಷನ್ಸ್ ಎಲ್ಲ ಹೇಳಿದ್ದೀವಿ. ಅದು ಸಂಪೂರ್ಣವಾಗಿ ಇರ್ಬೋದು, ಇಲ್ಲದೇನು ಇರ್ಬೋದು, ಯಾಕಂದ್ರೆ ಎಲ್ಲದರೂ ನಾನು ಪರ್ಫೆಕ್ಟ್ ಅಂತ ಹೇಳೋ ಸಾಧ್ಯ ಇಲ್ಲ. ಯಾವುದು ತಪ್ಪಿರುತ್ತೆ ಅದರಲ್ಲಿ ಈ ವಾರ್ಡ್ ಕಮಿಟಿಗಳು ಮಾಡೋದು, ಆ ವಾರ್ಡ್ ಕಮಿಟಿಗಳಲ್ಲಿ ಯಾವುದೇ ಕಾರಣಕ್ಕೂ ಪೊಲಿಟಿಷಿಯನ್ಸ್ ಇಲ್ಲದೇ ಇರೋದು ನೋಡ್ಕೊಳ್ಳೋದು, ಆ ವಾರ್ಡ್ ಕಮಿಟಿ ಕೊಡುವಂಥ ಸಜೆಷನ್ಸ್ ತೊಗೊಂಡು ನಾವು ಕೊಟ್ಟಿರುವಂಥ ಪ್ರಾಬ್ಲಮ್ನ ಸಾಲ್ವ್ ಮಾಡೋದಕ್ಕೆ ನಾವು ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಎಕ್ಸಾಂಪಲ್ ಒಂದು ಇದು ವೈಟ್ ಫೀಲ್ಡ್ ಏರಿಯಾ ಇದೆ, ವೈಟ್ ಫೀಲ್ಡ್ ಏರಿಯಾ ಇದೆ, ತುಂಬ ದೊಡ್ಡ ಏರಿಯಾ. ಆದರೆ ಆ ವೈಟ್ ಫೀಲ್ಡ್ಗೆ ಎಂಟ್ರಿ ಆಗೋದಕ್ಕೆ ಅಲ್ಲಿರೋದೇ 2 ರೋಡ್ಗಳು. ಅಷ್ಟು ದೊಡ್ಡ 2-3 ಲಕ್ಷ ಪರ್ ಡೇ ಹೊರಗಡೆಯಿಂದ ಬರ್ತಾರೆ ಮತ್ತು ಹೊರಗಡೆ ಹೋಗ್ತಾರೆ ಅಂತ ಅನ್ನೋಷ್ಟು ಜಾಗ ಇದೆ. So, in summary, what he's doing is he has come from a background of activism since his early days. In the last 23 years, he's been an activist on the ground. He has fought against a lot of rights issues, be it child, women's, and various lands and other things. He has a professional background which is into the arts and acting, that side of the area, and he runs something which is called Bhaskar Prasad, his own entrepreneurship for this particular unit.
But his thought is to work with all the communities and other ways to take it forward. And one of the things he's impressed is that we came up with our manifesto and that there are many people out there who have come forward with it, which he believes is a positive change in the Indian context of play. And he wants to continue in that mode and he wants to engage us and be the bridge rather than be the leader between being in the UNLA as well as the rest. Sorry, sir. Go ahead. ಸರಿ ಅದು ವೈಟ್ ಫೀಲ್ಡ್ ಟೂ ರೋಡ್ ಎರಡು ರೋಡ್ ಮಾತ್ರ ಇರೋದ್ರಿಂದ ಒಟ್ಟಿಗೆ ಹೊರಗಡೆ ಅಷ್ಟು ಜನ ಹೊರಗಡೆ ಬಂದಾಗ ರಶ್ ಆಗುತ್ತೆ ಮತ್ತೆ ಹೊರಗಡೆ ಹೋಗುವಾಗ ರಶ್ ಬರೋಣ ಸರ್ ಒಂದೊಂದೇ ನಾವು ನಿಮಗೆ ಪ್ರಶ್ನೆ ಇದೆ ಅದ್ರ ಬಗ್ಗೆ ಹೇಳುವಾಗ ಇಂಟ್ರೊಡಕ್ಷನ್ ಮುಗಿಸ್ಬಿಡ್ರೆ ಆಮೇಲೆ ನಾವು ಕೇಳ್ತೀವಿ ಯಾಕಂದ್ರೆ ನಿಮ್ದು ಐಡಿಯಾಸ್ ನಮ್ಗೆ ಬೇಕು ನಾವು ಇದ್ರಲ್ಲಿ ಒಂದು ಸ್ಟ್ರಕ್ಚರ್ ಮಾಡಿ ಸೊ ಹಾಗಾಗಿ ಇಂಥ ಸಮಸ್ಯೆಗಳ ಜೊತೆಯಲ್ಲಿ ಯಾವಾಗ ಡಿಮ್ಯಾಂಡ್ ಮಾಡೋದಕ್ಕಿಂತ ಮೊದಲಾಗಿ ಇದರಿಂದ ಜನರ ಸಮಸ್ಯೆಗಳನ್ನ ಪ್ರತಿನಿಧಿಯಾಗಿ ಸರ್ಕಾರದ ಜೊತೆ ಒಡೆದಾಟ ಮಾಡಬೇಕು ಅದಕ್ಕೆ ತಗೋಬೇಕು ಅನ್ನೋ ಕಾರಣಕ್ಕೆ ನಾವು ಆಕ್ಟಿವ್ ಪೊಲಿಟಿಕ್ಸ್ಗೆ ಈಗ ಎಂಟ್ರಿ ಆಗಿ ಇಲ್ಲಿ ಬಂದಿದ್ದೀವಿ ಸರಿ ಸರ್ ಸರ್ ಮಹದೇವಪುರ ಒನ್ ಆಫ್ ದ ಬಿಗ್ಗೆಸ್ಟ್ ಕಾನ್ಸ್ಟಿಟ್ಯೂನ್ಸಿಸ್ ಭಾಳ ದೊಡ್ಡದು ಇವತ್ತಿನ ಸಮಸ್ಯೆಯನ್ನು ನೋಡಿದ್ರೆ ಮೂಲಭೂತ ಸೌಕರ್ಯಗಳು ಯು ಜಿ ಡಿ ಅಂಡರ್ಗ್ರೌಂಡ್ ಡ್ರೈನೇಜ್ ಇರ್ಬೋದು ಸ್ಟ್ರಾಂಗ್ ವಾಟರ್ ಡ್ರೈನ್ಸ್ ವಾಟರ್ ದೀಸ್ ಆರ್ ದ ವೆರಿ ಬೇಸಿಕ್ ನೀಡ್ಸ್ ಅಂಡ್ ಮೋಸ್ಟ್ ಆಫ್ ದಮ್ 110 ವಿಲೇಜಸ್ ಆರ್ ಆಲ್ಸೋ ಇನ್ ಮಹದೇವಪುರ ತಮ್ಮ ಪ್ಲಾನ್ ಆಕ್ಷನ್ ಪ್ಲಾನ್ ಏನಿರುತ್ತೆ ಫಾರ್ ದ ನೆಕ್ಸ್ಟ್ 5 years ಇಫ್ ಯು ಆರ್ ಗಿವನ್ ದಟ್ ಚಾನ್ಸ್ ವಾಟ್ ವಿಲ್ ಬಿ ಯುವರ್ ಆಕ್ಷನ್ ಪ್ಲಾನ್ ಏನು ಆಕ್ಷನ್ ಪ್ಲಾನ್ ತಗೋತೀರಾ ಯಾಕಂದ್ರೆ ಇದು ಅನ್ಲೈಕ್ ಜಯನಗರ್ ಆರ್ ಬಿ ಟಿ ಎಮ್ ಆರ್ ಸಮಥಿಂಗ್ ಎಲ್ಸ್ ವಿಚ್ ಹ್ಯಾಸ್ ಬಿನ್ ನರ್ಚರ್ಡ್ ಫಾರ್ 4 decades ಇಟ್ ಹ್ಯಾಸ್ ಬಿನ್ ಪ್ಲ್ಯಾನ್ಡ್ ಆ್ಯಂಡ್ ಎವ್ರಿಥಿಂಗ್ ವೆಂಟ್ ಥ್ರೂ ಇನ್ ಎ ಪ್ರೋಸೆಸ್ ಇದು ಬಂದು ಅದಾಗದೇ ಬೆಳ್ಕೊಂಡಂಥ ಜಾಗ ಯಾರು ಇದನ್ನು ಪ್ಲ್ಯಾನ್ ಮಾಡಲಿಲ್ಲ ಸೊ ತಮ್ಮ ನೆಕ್ಸ್ಟ್ 5 years ಅಜೆಂಡಾ ಏನಿದೆ ಹೆಂಗೆ ಇದನ್ನು ಸಾಲ್ವ್ ಮಾಡ್ತೀರಾ ಹೈ ಲೆವೆಲ್ 5 years ಅಜೆಂಡಾದಲ್ಲಿ ಮೊದಲನೇದಾಗಿ ಈಗ ಏನು ವ್ಯವಸ್ಥೆ ಕೆಟ್ಟೋಗಿದೆಯಲ್ಲ ಅದನ್ನು ಫಸ್ಟ್ ಸರಿ ಮಾಡಬೇಕಾದ ಅವಶ್ಯಕತೆ ಇದೆ ಮೊದಲನೇದಾಗಿ ಕೆರೆಗಳೇನು ತೋರೆಯಾಗಿದೆ ಟ್ರಾಫಿಕ್ ಸಮಸ್ಯೆ ಅಂತ ಎಲ್ಲರೂ ಮಾತಾಡ್ತಾರೆ ಸೊ ಅದು ರಿಪೀಟೆಡ್ ಆಗಿರೋದು ಬೇಡ ಅಂತ ಟ್ರಾಫಿಕ್ ಸಮಸ್ಯೆ ಇಂದಿನ ಟ್ರಾಫಿಕ್ ಸಮಸ್ಯೆ ನೀವು ಅನುಭವಿಸ್ತಾ ಇರ್ತೀರಿ ಪ್ರತಿ ದಿವಸ ನೀವು ನೋಡ್ತಾ ಇರ್ತಾರೆ ಹಾಗಾಗಿ ಟ್ರಾಫಿಕ್ ಸಮಸ್ಯೆನ ಸಾಲ್ವ್ ಮಾಡೋದಕ್ಕೆ ಕೆಲವು ಟ್ರಾಫಿಕ್ ಇಂಜಿನಿಯರ್ಸ್ ಹತ್ರ ಈಗಾಗಲೇ ನಾನು ಮಾತಾಡಿದ್ದೀನಿ ಕೆಲವೊಂದಷ್ಟು ಸಜೆಷನ್ಸ್ ಕೊಡ್ತಾರೆ ಆ ಸಜೆಷನ್ಸ್ನ ಇಟ್ಕೊಂಡು ಅವ್ರು ಕೊಡ್ತಾ ಇರೋ ಐಡಿಯಾಗಳು ತುಂಬ ಚೆನ್ನಾಗಿದೆ ಅದನ್ನು ನಾವು ಇಂಪ್ಲಿಮೆಂಟ್ ಮಾಡಿದ್ದೇ ಆದರೆ ಇಲ್ಲಿ ಟ್ರಾಫಿಕ್ ಸಮಸ್ಯೆನ ಒಂದು ಟಾಪ್ 3 ideas ಹೇಳಿ ಟ್ರಾಫಿಕ್ ಯಾವ್ದಾರ ಒಂದು ಟಾಪ್ 3 ideas ಟ್ರಾಫಿಕ್ ಸಮಸ್ಯೆ ನಿವಾರಣೆ ಮಾಡುವಂಥದ್ದು ಕೆರೆಗಳ ಒತ್ತುವರಿಗಳನ್ನ ಕ್ಲಿಯರ್ ಮಾಡುವಂಥದ್ದು ಹೆಂಗ್ ಮಾಡ್ತೀರಾ ಸರ್ ರಾಜಕಾರಣಿ ಆಲ್ರೆಡಿ ಮನೆಗಳು ಬಂದ್ಬಿಟ್ಟಿದೆ ಅದರಲ್ಲಿ ರಾಜಕಾರಣಿಗಳು ಬಂದ್ಬಿಟ್ಟಿದ್ದಾರೆ ಹೌ ವಿಲ್ ಯು ಡೂ ಇಟ್ ಮೊಬೈಲ್ ಆನ್ ಸೈಲೆನ್ಸ್ ತಮ್ಮ ಟಾಪ್ 3 ideas ಯಾವುದೇ ತಗೊಳ್ಳಿ ಇವಾಗ ಟ್ರಾಫಿಕ್ ಸಮಸ್ಯೆ ಹೇಳಿದ್ರಿ ಅಥವಾ ಕೆರೆಗಳ ಒತ್ತುವರಿ ಬಗ್ಗೆ ಹೇಳಿದ್ರಿ ಅಥವಾ ಮತ್ತೊಂದೇ ಇರ್ಬೋದು ಯು ಜಿ ಡಿ ಸಮಸ್ಯೆ ಇರ್ಬೋದು ನಿಮ್ಮ ಟಾಪ್ 3 ideas ಹೆಂಗೆ ಅಪ್ರೋಚ್ ಮಾಡ್ತೀರ ಬಿಕಾಸ್ ಕಾನ್ಸ್ಟಿಟ್ಯೂನ್ಸಿ ಇಸ್ ನಾಟ್ ಸೋ ಸಿಂಪಲ್ ಇದನ್ನು ಬ್ರೇಕ್ ಮಾಡಿದ್ರೆ ನಿಮ್ಗೆ 5 constituencies ಬೇಕಾದ್ರೂ ಬರುತ್ತೆ ಆ ಥರ ಇದೆ ಸೊ ಹೆಂಗೆ ಮಾಡ್ತೀರಾ ಸ್ಪೆಸಿಫಿಕ್ಸ್ ಹೇಳಿ ನೋಡಿ ಕೆರೆಗಳ ಪ್ರಾಬ್ಲಮ್ನ ಸಾಲ್ವ್ ಮಾಡಬೇಕು ಮಾಡಲೇಬೇಕಾದಂಥ ಅವಶ್ಯಕತೆ ಇದೆ ಯಾಕೆಂದ್ರೆ ನೀರಿನ ಸಮಸ್ಯೆಯನ್ನು ನಿವಾರಣೆ ಮಾಡಬೇಕಂದ್ರೆ ಕೆರೆಗಳ ಸಮಸ್ಯೆ ಮಾಡಲೇಬೇಕು ಅದಕ್ಕೆ ಸಂಬಂಧಪಟ್ಟಂತೆ ರಾಜಕಾಲುವೆಗಳನ್ನ ಕ್ಲಿಯರ್ ಮಾಡ್ತಾ ಹೋಗ್ತು ಕೆರೆಗಳ ಸಮಸ್ಯೆ ಸಾಲ್ವ್ ಆಗೋದಕ್ಕೆ ಸಾಧ್ಯವೇ ಇಲ್ಲ ನೀರಿನ ಹರಿವಿದ್ದಾಗ ಮಾತ್ರ ನೀರು ಶುದ್ಧವಾಗಿರುತ್ತೆ ಸ್ಟ್ಯಾಂಡ್ ಇತ್ತು ಅಂತಂದ್ರೆ ಅದು ಕೊಳತು ಸ್ವಲ್ಪ ಹೋಗುತ್ತೆ ಮತ್ತು ಸೇರ್ತಾ ಇರೋ ವಿಷದ ಪ್ರಮಾಣ ಜಾಸ್ತಿ ಇದೆ ಅದು ಅಂತರ್ಜಲಕ್ಕೆ ಹೋಗುತ್ತೆ ನಾವು ಇಲ್ಲೇ ಬೋರ್ವೆಲ್ ಹಾಕಿದ್ರು ಕೂಡ ಮತ್ತೆ ವಾಪಸ್ ನಮ್ಗೆ ವಿಷಯನೇ ಬರ್ತಾ ಇದೆ ನಾವು ಅದು ಸೇರಿಸೋದ್ರಿಂದ ಡೇಂಜರ್ಸ್ ತುಂಬ ಇರೋದ್ರಿಂದ ಅಲ್ಲಿ ಮನೆ ಕಟ್ಟಿದ್ದಾರೆ ಇನ್ನೊಂದಾಗಿದೆ ಅಂತ ನೋಡೋದಕ್ಕಾಗೋದಿಲ್ಲ ರಾಜಕಾಲುವೆಗಳನ್ನ ಕ್ಲಿಯರ್ ಮಾಡೋ ಹೊರತು ಇಲ್ಲಿನ ಟೋಟಲ್ ನೀರಿನ ಸಮಸ್ಯೆನ ನಿವಾರಣೆ ಮಾಡೋದು ಸಾಧ್ಯವೇ ಇಲ್ಲ ಈಗ ಬಹಳಷ್ಟು ಜನ ಇವಾಗ ಬಿಜೆಪಿನವ್ರ ಹತ್ರ ಹೋಗಿ ಕಾಂಗ್ರೆಸ್ ಅವ್ರ ಹತ್ರ ಹೋಗಿ ಅವ್ರು ಹೇಳ್ತಾರೆ ರಾಜಕಾಲುವೆ ಇವಾಗ ಕಟ್ಟಿದ್ರೆ ಪರವಾಗಿಲ್ಲ ವಿ ಡೋಂಟ್ ನೀಡ್ ಟು ಡೆಮಾಲಿಶ್ ಎಕ್ಸಿಸ್ಟಿಂಗ್ ಒನ್ಸ್ ವಿ ಹ್ಯಾವ್ ಆಲ್ಟರ್ನೇಟ್ ಸೊಲ್ಯೂಷನ್ಸ್ ವಿ ಕ್ಯಾನ್ ಫೈಂಡ್ ಆಲ್ಟರ್ನೇಟ್ ವೇಸ್ ಆಲ್ ದೀಸ್ ಥಿಂಗ್ಸ್ ದೇ ಆರ್ ಥಿಂಕ್ ರೈಟ್ ಇಫ್ ಯು ಗೋ ಟು ಕೂರ್ಮಂಗ್ಲ ಚಲ್ಗಟ್ಟ ವ್ಯಾಲಿ ಆಲ್ ದೀಸ್ ವ್ಯಾಲ್ಯೂಸ್ ದೇ ಆರ್ ಮೇಕಿಂಗ್ ಆಲ್ ದೀಸ್ ಪ್ರಾಮಿಸಸ್ ಡು ಯು ಥಿಂಕ್ ಇಟ್ ಇಸ್ ಫೀಸಿಬಲ್ ನಿಮ್ಗೆ ಅನ್ಸುತ್ತಾ ಅದು ನಿಜವಾಗ್ಲೂ ಆನ್ ದ ಗ್ರೌಂಡ್ ಆಗುತ್ತಾ ಖಂಡಿತವಾಗ್ಲೂ ಈಗ ನೋಡಿರೋ ಒಂದು ಕೆರೆಗೂ ಇನ್ನೊಂದು ಕೆರೆಗೂ ರಾಜಕಾಲುವೆಗಳಿಗೆ ಸಂಬಂಧಪಟ್ಟಂಥ ಪ್ಲ್ಯಾನ್ಗಳಂತೂ ಇದ್ದೇ ಇರುತ್ತೆ ಸುಮಾರು 100 ವರ್ಷ 150 ವರ್ಷದ ಪ್ಲ್ಯಾನ್ ಇದ್ದಾರೆ ಹಳೆ ಗ್ರಾಮ ನಕಾಶೆಗಳು ಬರ್ತದೆ ಕೆರೆಯ ರಾಜಕಾಲುವೆಗಳು ಇದ್ದೇ ಇರುತ್ತೆ ರಾಜಕಾಲುವೆಗಳನ್ನ ಕ್ಲಿಯರ್ ಮಾಡಿದೆ ಕೆರೆಯನ್ನು ನಾನು ಅಭಿವೃದ್ಧಿ ಮಾಡ್ತೀನಿ ಶುದ್ಧ ಮಾಡ್ತೀನಿ ಅನ್ನೋದಕ್ಕೆ ಯಾವ ಕಾರಣಕ್ಕೂ ಸಾಧ್ಯ ಇಲ್ಲ ನೀರಿನ ಹರಿವಿಲ್ಲದೆ ಕೆರೆ ಉದ್ದಾರ ಆಗುತ್ತೆ ಅಂತ ನಾವು ನಂಬೋಕೆ ಸಾಧ್ಯ ಇಲ್ಲ ಒಂದು ದೊಡ್ಡದ ನೀರು ಒಂದು ದಿವಸ ಇಟ್ಟರೆ ಕೊಡ್ತಾ ಹೋಗುತ್ತೆ ಏನೋ ಉಡ ಬಿದ್ದು ಕೆರೆಗಳಿದಾಗುತ್ತೆ ಮತ್ತು ನೀವು ವರ್ಷಾಂತರಕ್ಕೆ ನೀರು ಸ್ಟಾರ್ಟ್ ಮಾಡಿದ್ರೆ ಶುದ್ಧವಾಗಿರ್ತೀವಿ ಅಂದ್ರೆ ಯಾವ ರೀತಿ ಮಾಡೋದು ಸಾಧ್ಯ ಇಲ್ಲ ಸಾಧ್ಯನೇ ಇಲ್ಲ ಓಕೆ ಕೆರೆ ಒಂದು ರಾಜಕಾಲುವೆ ರಾಜಕಾಲುವೆಗಳು ಕ್ಲಿಯರ್ ಮಾಡಬೇಕು ಅದನ್ನ ಐ ಜಸ್ಟ್ ಟ್ರಾನ್ಸ್ಲೇಟ್ ಓಕೆ ಹಿಸ್ ಪಾಯಿಂಟ್ ಇಸ್ ಲೇಕ್ ಇಸ್ ಒನ್ ಆಫ್ ಹಿಸ್ ಬಿಗ್ಗೆಸ್ಟ್ ಅಜೆಂಡಾಸ್ ಹಿ ವಾಂಟ್ಸ್ ಟು ಎನ್ಶೂರ್ ದಟ್ ದ ರಾಜಕಾಲುವೆಸ್ ಆರ್ ಬ್ಯಾಕ್ ಟು ಲೈಫ್ ವಿಚ್ ಇಸ್ ನಾಟ್ ದೇರ್ ಟುಡೇ ಅಂಡ್ ಮೈ ಕ್ವೆಶ್ಚನ್ ಇಸ್ ಸ್ಪೆಸಿಫಿಕ್ಲಿ ಹೌ ವಿಲ್ ಯು ಗೆಟ್ ಇಟ್ ಔಟ್ ಬಿಕಾಸ್ ರಾಜಕಾಲುವೆಸ್ ಆರ್ ನೋ ಲಾಂಗರ್ ಎಕ್ಸಿಸ್ಟಿಂಗ್
because we have many people who have built apartments on that. Probably to demolish apartments altogether. But he's saying that we need to take that hard action. There's no other go unless we do that connectivity of Rajakaluwe, your legs will not survive. Sorry, go ahead. You're right. ಮೂರನೇದೋ ಸದ್ಯಕ್ಕೆ ಎಲ್ಲರೂ ಕೂಡ ನಿಮ್ಮದೇ ಬದುಕಬೇಕು ಅಂತ ಭ್ರಷ್ಟಾಚಾರ ಇದೆ ಅಂತ ಆಡಳಿತ ನಮ್ಗೆ ತಿಳಿಸಿದೆ. ಒಂದು ಸಣ್ಣ ರೆಸಿಡೆನ್ಸಿ ಸರ್ಟಿಫಿಕೇಟ್ ತಗೊಳ್ಳೋದ್ರಿಂದ ಹಿಡಿದು ದೊಡ್ಡ ಖಾತೆ ಟ್ರಾನ್ಸ್ಫರ್ ಮಾಡೋದ್ರು ಕೂಡ ಪ್ರತಿ ಇಲಾಖೆಯಲ್ಲೂ ಕೂಡ ಭ್ರಷ್ಟಾಚಾರ ಇದೆ. ಪೊಲೀಸ್ ಇಲಾಖೆಯಲ್ಲಿ ಭ್ರಷ್ಟಾಚಾರ ಇದೆ ನೋಡ್ಕೊಳ್ಬೇಕಾಗಿರೋದು ಮೊದಲನೇ ಆದ್ಯತೆ ಕೊಡ್ಬೇಕು. ಸ್ವಲ್ಪ ಟೈಮ್ ಬೇಕು ಎಕ್ಸ್ಪ್ಲೇನ್ ಮಾಡ್ತೀನಿ. ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂತ ಆಫೀಸರ್ಸು ಇಂಥ ಒಂದು ಏರಿಯಾಗೆ ಬರಬೇಕು ಅಂತಂದ್ರೆ ಒಂದು MLA ಬಿನಿಟ್ ಬೇಕಾಗುತ್ತೆ, ಸರ್ಕಾರದಿಂದ ಟ್ರಾನ್ಸ್ಫರ್ ಆರ್ಡರ್ ಸಿಗಬೇಕು. ಈ MLA ಬಿನಿಟ್ ತಗೋಬೇಕು ಅಂತಂದ್ರೆ ಮಿನಿಮಮ್ SI ಗ್ರೇಡ್ ಇಂದ ಒಬ್ಬ DCP ಗ್ರೇಡ್ ಹೋಗ್ಬಿಡ್ಬೇಕು. DCP ಜುಡಿಷಿಯಲ್ ಬರೋದ್ರಿಂದ ಮಿನಿಮಮ್ SI ಒಂದು 25 ಅಂತ ಶುರು ಮಾಡಿದ್ರೆ DCP ಗ್ರೇಡ್ ಅಷ್ಟೇ 1 crore rupees ಆತ MLA ಮಿನಿಟ್ಗೋಸ್ಕರ ದುಡ್ಡು ಕೊಟ್ಟು ತಗೊಳ್ಬೇಕಾದಂತ ಪರಿಸ್ಥಿತಿ ಇದೆ. ಆತ 25 lakh 1 crore ದುಡ್ಡು ಕೊಟ್ಟು ಬಂದಿದ್ದು ಸೇರ್ಕೊಂಡು ಅಂತವ್ರು ಆದ್ರೆ 2-3 ಸಂಪಾದನೆ ಮಾಡಬೇಕು. ಸರಿ ಸರ್, ಇವಾಗ ನಾನು ಒಂದು ಕ್ವಶನ್ ಕೇಳ್ತೀನಿ. ನೀವು ಪವರ್ ಬರಲ್ಲ ಒಪ್ಪತ್ತೀರಾ ಅಲ್ವಾ? ಪವರ್ ನಲ್ಲಿ ಇರೋದೆಲ್ಲರೂ ಕರೆಕ್ಟೇ, ಎಲ್ಲರೂ ಕಳ್ಳರು ನಿಮ್ಮ ಮ್ಯಾಕ್ಸಿಮಮ್, ಅವ್ರ ಮಧ್ಯನೇ ನೀವು ಕೆಲಸ ಮಾಡಬೇಕು. ಹೆಂಗೆ ಮಾಡ್ತೀರಾ? ಅಲ್ಲ ಮಾಡಲೇಬೇಕು, ಇಷ್ಟು ವರ್ಷ ಕೂಡ ಇದ್ದಲ್ಲ. ಹೆಂಗಾಗುತ್ತೆ? ಯಾಕಂದ್ರೆ ಸಿಸ್ಟಮ್ ಆ ಮಟ್ಟದಲ್ಲಿ ಇದೆ ಇವಾಗ. ಯಾಕೆಂದ್ರೆ ಒಬ್ಬ ಕಾರ್ಪೊರೇಟರ್ನ ಇನ್ಫ್ಲೂಯೆನ್ಸ್ ಮಾಡಬೇಕು ಅಂದ್ರೆ ಕಾಂಗ್ರೆಸ್ನವನ BJPನವನ ಅಂತ ಕೇಳೋ ಮಟ್ಟದಲ್ಲಿ ಇದೆ ಸಿಸ್ಟಮ್. ಅದನ್ನ ಹೆಂಗೆ ಚೇಂಜ್ ಮಾಡ್ತೀರಾ? ನೀವು ಪೊಲೀಸ್ ಲೆವೆಲ್ಗೆ ಹೋಗೋದು ಬೇಡ. ಒಂದು ಸಣ್ಣ ಖಾತಾ ಟ್ರಾನ್ಸ್ಫರ್ ಇರಲಿ, ಒಂದು ಸಣ್ಣ ಟ್ಯಾಕ್ಸ್ ಪೇಡ್ ರಿಸಿಪ್ಟ್ನ ನಮ್ಮ ನೇಮ್ ಚೇಂಜ್ ಮಾಡಿಸ್ಕೊಳ್ಳೋದಿರಲಿ. ಸಕಾಲ ಅಂತ ಒಂದು ಪ್ರೋಗ್ರಾಮ್ ಬಂದಿತ್ತು 2012. ಇಟ್ ವಾಸ್ ಒನ್ ಆಫ್ ದ ಮೋಸ್ಟ್ ಟ್ರಾನ್ಸ್ಫಾರ್ಮೇಷನಲ್ ಅಡ್ಮಿನಿಸ್ಟ್ರೇಟಿವ್ ರಿಫಾರ್ಮ್ಸ್. ಇಟ್ ಈಸ್ ನಾವ್ ಸೈಡ್ ಲೈನ್ ಅಂಡರ್ ದ ಕಾರ್ಪೆಟ್. ಇಟ್ ಯೂಸ್ ಟು ಬೆನಿಫಿಟ್ ಎವ್ರಿ ಇಂಡಿವಿಜುವಲ್ ಆನ್ ದ ಗ್ರೌಂಡ್, ರೈಟ್? ಟುಡೇ ಐ ಹ್ಯಾವ್ ದ ಸ್ಟಾಟಿಸ್ಟಿಕ್ಸ್. 77% ಆಫ್ ದ ಹೌಸ್ ಹೋಲ್ಡ್ಸ್ ಇನ್ ಕರ್ನಾಟಕ ಗೋ ಟು ಕರಪ್ಷನ್ ಅಂಡ್ ಇಟ್ ಹ್ಯಾಸ್ ಇನ್ಕ್ರೀಸ್ 99% ಇನ್ ದ ಲಾಸ್ಟ್ 3 years. ಅಂಡ್ ವಿ ಆರ್ ಪ್ರಾಬಬ್ಲಿ ಸೆಕೆಂಡ್ ಮೋಸ್ಟ್ ಕರಪ್ಟ್ ಇನ್ ಇಂಡಿಯಾ. ದಟ್ ಈಸ್ ದ ಸ್ಟಾಟಿಸ್ಟಿಕ್ಸ್ ವಿಚ್ ಹಸ್ ಕಮ್ ಫ್ರಮ್ ಇಂಡಿಯನ್ ಕರಪ್ಷನ್ ಸರ್ವೆ ಆಫ್ 2017. ಇದು ಸೊ ಐ ಕುಡಂಟ್ ಫೈಂಡ್ ಇಟ್ ಆಕ್ಚುಲಿ. ಐ ವಾಸ್ ರೀಡಿಂಗ್ ಅಬೌಟ್ ಕರ್ನಾಟಕ ಸ್ಪೆಸಿಫಿಕ್ಲಿ. ದಿಸ್ ಫ್ರಮ್ ಇಂಡಿಯನ್ ಕರಪ್ಷನ್ ಸರ್ವೆ. See, 2012, whether we like it or not, Sadananda Gowda bought in a very transformational process of SAKAALA, which gave you the basic SLA-based compliance. There used to be whiteboards in offices. If you go, how many applications received, how many disbursed, how many are open, every day there used to be a stand-up meeting for that. Now, that process is completely down the carpet. Here, we have an anti-corruption bureau headed by Chief Minister. Lokayukta is non-existent. He is getting killed if he walks around. Right? I mean, that is the state in which we are talking. Forget about police. Tell me very basic things which touches the needs of human life, right? I go to BBMP, I want one service done. Police tumba dura aitu sir, yakandre police do pratiyobru ivaga obrobru align agidare. Neevu adu transform heng martira nanu gottilla, neevu specific aga answer helilla nange. Adru nimmanu kelthidini, sanna putta vishayagalalli henge transformation tarakkagutte? ಸಣ್ಣ ಪುಟ್ಟ ವಿಷಯಗಳದ್ದು ಇಲಾಖೆ ಯಾವುದು ಅನ್ನೋದು ಕೂಡ ನೋಡಬಹುದು. ನಿಮ್ ಕ್ವಶನ್ಸ್ ಹೆಂಗಿದೆ ಅಂದ್ರೆ ಕಾಂಪ್ಲೆಕ್ಸ್ ಇದೆ. ಸೊ ಎಲ್ಲದಕ್ಕೂ ನಾವು ಬಂದಾಗ ನೀವು ಯಾವ್ದಾದ್ರು ಒಂದ್ರ ಬಗ್ಗೆ ಹೇಳಿ. ಅದನ್ನು ಕೇಳಿ, ರೆವಿನ್ಯೂ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟಂತ VA ತುಂಬಾ ಆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಇಲಾಖೆಗೆ ಸಂಬಂಧಪಟ್ಟಂತ ಅತಿ ಕೆಳಗಿನ ಮಟ್ಟದ ಅಧಿಕಾರಿ ಯಾರು ಅಂತ ಅಂದ್ಬಿಟ್ಟು ಒಬ್ಬ VA ವಿಲೇಜ್ ಅಕೌಂಟೆಂಟ್, ಅದ್ರ ಕೆಳಗಿಂದ ಯಾರಬಹುದು. ಒಬ್ಬ ವಿಲೇಜ್ ಅಕೌಂಟೆಂಟ್ ನೇಮಿಸ್ಬೇಕು ಅಂತಂದ್ರೆ ನಾವು ಅದರ ಮೇಲ್ಮಟ್ಟದ ಅಧಿಕಾರಿ ಯಾರು, ತಹಸೀಲ್ದಾರ್ ಒಂದು ತಾಲೂಕು ಮಟ್ಟದ. ರೆವಿನ್ಯೂ ಇಲಾಖೆ ಸಂಬಂಧಪಟ್ಟ ತಹಸೀಲ್ದಾರ್ನ ಇಲ್ಲಿಗೆ ತರಬೇಕು ಅಂತಂದ್ರೆ ಮಿನಿಮಮ್ ಆತ ಆ ಪೊಲಿಟಿಷಿಯನ್ಗೆ 1 crore rupees ಕೊಡದೆ ಅದನ್ನ ಪೋಸ್ಟ್ ಮಾಡೋದು ಸಾಧ್ಯ ಇಲ್ಲ. ಹೌದು, ಆ 1 crore rupees ಆತ ವಸೂಲಿ ಮಾಡಬೇಕು. ಅದರಿಂದ ವಸೂಲಿ ಮಾಡಬೇಕು ಖಾತಾ ಟ್ರಾನ್ಸ್ಫರ್, ಪಾಣಿ ಮೇಕಿಂಗ್, ಮತ್ತೆ ಸರ್ವೆ, ಈ ಥರದ ಬೇರೆ ಬೇರೆ ಸಂಬಂಧಪಟ್ಟ ನೋಡಿ. ಈ ಎಲ್ಲ ರಿಪೋರ್ಟು ಆತನಿಗೆ ತಹಸೀಲ್ದಾರ್ಗೆ ಆ ರೆಕಾರ್ಡ್ನ ಬಿಲ್ಡಪ್ ಮಾಡ್ಕೊಡ್ಬೇಕಾದ್ರೆ ಜವಾಬ್ದಾರಿ ಆಗಿದೆ VAಗಿದೆ. VA ತಗೊಂಡೋಗುವಂಥ ರಿಪೋರ್ಟ್ಗಳಿಗೆ ತಹಸೀಲ್ದಾರ್ ಸಿಗ್ನೇಚರ್ ಹಾಕ್ಬೇಕು ಅಂತಂದ್ರೆ ಆ ಫೈಲ್ ಒಳಗಡೆ ದುಡ್ಡು ಇರ್ಬೋದು, ಇಲ್ಲದೆ ಹೋದ್ರೆ ಆತ ಹಾಕೋದಿಲ್ಲ. ಸೊ ನೀವು ಹೇಳ್ತೀರಾ ಎಲ್ಲ ಚೈನ್ ರಿಯಾಕ್ಷನ್? ಚೈನ್ ನೆಟ್ವರ್ಕ್ ಚೆನ್ನಾಗಿದೆ ಅದು. ಯಾಕಂದ್ರೆ ಅವನು ಬರೋದಕ್ಕೆ ಮುಂಚೆ 1 crore ಕೊಟ್ಟು ಅದು ಪೋಸ್ಟ್ ಪೇಯ್ಡ್ ಆಯ್ತು ಅಂದ್ರೆ ಎವ್ರಿ ಮಂತ್ ಮತ್ತೆ ಪ್ರೀಪೇಯ್ಡ್ ಮಾಡ್ಲೇ ಕೊಡ್ತಾನೆ ಹೋಗ್ತಿರ್ಬೇಕು ಅಂತ. ಅದಿಲ್ವೇ ಇಲ್ಲ. ಹಾಗಾಗಿ ನಾನು ಮಾಡ್ಬೇಕಾಗಿರೋ ಮೊದಲಿನ ಕೆಲಸ ಅಂದ್ರೆ ಆ ತಹಸೀಲ್ದಾರ್ ಅಲ್ಲಿ ತರುವಾಗ ನಾನೇನು ಹೊಸ ರೂಲ್ಸ್ಗಳು ಏನು ಮಾಡ್ಬೇಕಾಗಿಲ್ಲ, ಆತನ ನಾನು ಹೇಳ್ಬೇಕಾಗಿರೋದು ನೀ ನನಗೆ ಏನೂ ಕೊಡ್ಬೇಕಾಗಿಲ್ಲ. ಸರ್ಕಾರ ಒಬ್ಬ ಮೇಲೆಗೂ ಕೂಡ ಸಂಬಳ ಕೊಡುತ್ತೆ, ನಿಮಗೂ ಕೂಡ ಸಂಬಳ ಕೊಡುತ್ತೆ. ನಿಮಗೆ ಕೊಡುವಂಥ ಸಂಬಳಕ್ಕೆ ನಿಯತ್ತಾಗಿ ನೀವು ಕೆಲಸ ಮಾಡಿ, ನನಗೆ ಕೊಡುವಂಥ ಸಂಬಳಕ್ಕೆ ನಿಯತ್ತಾಗಿ ನಿಮ್ಮನ್ನು ಜನಕ್ಕೆ ಸೂಪರ್ವೈಸರ್ ಮಾಡಬೇಕು, ಜನಕ್ಕೆ ಹೇಳಬೇಕು ಆ ಕೆಲಸ ನಾನು ಮಾಡ್ತೀನಿ ಅನ್ನೋದನ್ನು ಪ್ರಾಮಾಣಿಕವಾಗಿ ನಾನು ಮಾಡಿದ್ರೆ ಆತ ರೆವಿನ್ಯೂ ಇನ್ಸ್ಪೆಕ್ಟರ್ ಮೇಲೆ ಫೋರ್ಸ್ ಮಾಡೋದಿಲ್ಲ, ರೆವಿನ್ಯೂ ಇನ್ಸ್ಪೆಕ್ಟರ್ ಸಿರಿಸ್ದಾರ್ ಫೋರ್ಸ್ ಮಾಡೋದಿಲ್ಲ, ಆತ VA ಮಾಡೋದಿಲ್ಲ. VA ನಿಮ್ಮ ರಿಪೋರ್ಟನ್ನು ಬರೀಬೇಕಲ್ಲ ಕಾಟಾ ಟ್ರಾನ್ಸ್ಫರ್ ಟೈಮಲ್ಲಿ, ಆಗ VA ನಿಮ್ಮನ್ನು ಸ್ವಲ್ಪ ಕೇಳ್ಕೊಳ್ಳೋದಿಲ್ಲ. ಒಂದು ವೇಳೆ ಆತ ಕೇಳ್ಬೋದು ಅಂದರೆ ನಾನು ಪ್ರಾಮಾಣಿಕವಾಗಿರೋದ್ರಿಂದ ಇಲ್ಲಿ ಎಲ್ಲ ಅಂಶಗಳನ್ನು ಕೂಡ ನೀವು ವಾರ್ಡ್ ಕಮಿಟಿ ಮೂಲಕ ನನ್ನ ಮುಂದೆ ತರ್ಬೋದು.
ಸೊ ನಾನು ತಹಸೀಲ್ದಾರ್ ಹತ್ರ ಮಾತಾಡೋದು ಎಷ್ಟು ಸಿಂಪಲ್ ವೇ ಇದೆ. ಬಟ್ ಆ ರೀತಿ ದುಡ್ಡು ತಗೊಳ್ಳದೆ ಕೆಲಸ ಮಾಡೋ ಮನಸ್ಥಿತಿ ನನಗೆ ಬರಬೇಕು ಸರ್. ಬಟ್ ಟುಡೇ ವಾರ್ಡ್ ಕಮಿಟಿ ಇಸ್ ನಾನ್ ಎಕ್ಸಿಸ್ಟೆಂಟ್ ಸರ್. ನಾನು ಮಾಡ್ತೀನಲ್ಲ. ಅಲ್ಲ, ಈವನ್ ಲೀಗಲಿ ಇಟ್ ಡಸಂಟ್ ಹ್ಯಾವ್ ದ ರಿಕ್ವೈರ್ಡ್ ಟೀಚ್ ಫಾರ್ ಇಟ್ ಟು ಫಂಕ್ಷನ್ ಆನ್ ದ ಗ್ರೌಂಡ್. ನಿಮ್ಮ ಐಡಿಯಾಸ್ ಏನು? See, ward committees have got legal statutory powers. To question the ward engineers and health inspectors and whosoever is at the ward level. So it is not, now it is not functioning, everybody knows that it's not, the function maarthe illa. So neevu bandu eradu departments mix aayta. ರೆವಿನ್ಯೂ ಡಿಪಾರ್ಟ್ಮೆಂಟ್ ಅದು ನಮ್ದು ತಹಸೀಲ್ದಾರ್ ಆಫೀಸ್, ಅದು ಬೇರೆ ಕೆಲ ಲ್ಯಾಂಡ್ ಪ್ರಕಾರ ಆ ಕೆಲಸ. ಸೊ ಒನ್ ದೇರ್ ಆರ್ ಟೂ ಕ್ವಶನ್ಸ್ ದಟ್ ಆರ್ ಗಾಟ್ ಮಿಕ್ಸ್ಡ್ ಅಪ್ ಹಿಯರ್. ಒನ್ ಇಸ್ ದ ರೆವಿನ್ಯೂ ಡಿಪಾರ್ಟ್ಮೆಂಟ್ಸ್ ವಿಚ್ ಇಸ್ ರಿಲೇಟೆಡ್ ವಿತ್ ದಿ ಲ್ಯಾಂಡ್ ಓನ್ಲಿ, ಆ್ಯಂಡ್ ದ BBMP ವಿಚ್ ಇಸ್ ಮೇನ್ಲಿ ರಿಲೇಟೆಡ್ ವಿತ್ ದಿ ಸಿವಿಕ್ ಇಶ್ಯೂಸ್, ಸಿವಿಕ್ ಸೆಕ್ಟರ್ ಇಶ್ಯೂಸ್. ಸೊ ವಾರ್ಡ್ ಕಮಿಟೀಸ್ ಈಗ ಈ ಪ್ರೆಷರ್ ಬಂದ ಇಟ್ ಈಸ್ ಕಮಿಂಗ್ ಹಿಯರ್ ಆ್ಯಂಡ್ ದೇರ್, ಹಿಯರ್ ಆ್ಯಂಡ್ ದೇರ್, ಆ್ಯಂಡ್ ದೇ ವಾಂಟ್ ಪೀಪಲ್ ವಿ ಆರ್ ಲೀವಿಂಗ್. ಸೊ ದ್ಯಾಟ್ ಸಿ ನೌ ದಿಸ್ ದಟ್ ಕೋರ್ ಕ್ವಶನ್ ಆನ್ ದ್ಯಾಟ್. What was that core question? No, no, he was explaining how we can weed out corruption. I think, what he's trying to say is corruption is the root, right? So whether you look at drains, I had a quick look at your manifesto. Must congratulate you, amazing work. Thank you. And it's actually very sad that we're in this state today, that we actually have to do what the government should be doing. Right, that even looking at basic stuff, you know, you talk about Bangalore. How many of you were born in Bangalore? So, I was born and raised in Bangalore. I can't recognize the city anymore. Right? I have no issues with the growth and welcoming people from all over the country. But what makes me literally cry is that this beautiful city that was is completely destroyed. And we've reached a stage where we're supposed to be this global IT city. And yet, we don't have basic roads, we don't have drains, we don't have 24/7 power, one drain the power goes. We don't have 24/7 water. I both where I work and I live, I don't have water from the government. So you're basically making do with groundwater supplies. So on the one hand, I congratulate you for putting together this amazing manifesto. But the challenge is, the politics and politicians we have today are not serving the purpose. They're not governing. Therefore, we forced to do what you're doing, and that's why Aam Aadmi Party was reformed. Right? For 70 years, we waited for development. For 70 years, we waited for effective governance. Then, of course, India Against Corruption was formed, and from that, Aam Aadmi Party was formed. So what he's saying is, corruption is the root of everything. And I think the example he gave was for a tahsildar. If you're giving a bribe of 1 crore to become a tahsildar, then what are you going to do? In the same way that all of us have invested in our education and we go get a job in order to get a return on that before we set up a business, to get a return on the investment we made. In the same way the tahsildar or the policeman or the corporator, even to contest for election, a lot of political parties have to pay money to get a ticket to contest, right? So that's what he's saying. He's saying what he'll go after is corruption, because he comes from a background where he's been fighting for the past 20 plus years. He's been fighting for people's rights. Yes, the venue of the fight was different. So he was fighting for land rights, he was fighting for child safety, for women's rights, and possibly not in Mahadevapura, but he was fighting for people's rights. And what he's saying is, if he gets elected, he will fight for our rights for basic dignity of living. Basic stuff. Okay. As you said, I think your number one is drains. Correct. You said two is the roads. And three is traffic, and I think the privacy is the one side. ನೀವು ಕೇಳ್ತಿರೋ ಎಲ್ಲ ಕ್ವಶನ್ ಬಿಡುತ್ತೆ, ಯಾಕೆ ಬರ್ತಿದೆ ಅವಾಗ ಕ್ವಶನ್ಗಳು ಅಂತ. 70 ವರ್ಷಗಳಿಂದ ಈ ಥರದ್ದು ಆಡಳಿತದನ್ನು ನೋಡಿ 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 ಬಂದವರೆಲ್ಲ ಇದೇ ಮಾತಾಡಿ ಬೇಸರ ಆಗಿದ್ದ ಈ ಕ್ವಶನ್ಗಳು ಬರ್ತಾರೆ. ಆದರೆ ಪ್ರೂವ್ಡ್ ಆಗಿರುವಂಥ ಅಂಶ ಹೇಳ್ತೀನಿ, ಕೇವಲ 5 ವರ್ಷದ ಕೆಳಗಡೆ ಈ ರೀತಿ ನೀವು ಹೇಳಿದ್ರೆ ಭ್ರಷ್ಟಾಚಾರ ಇದ್ದಾಗ, ಹಣ ಇದ್ದಾಗ, ತೋಳ್ಬಲ ಇದ್ದಾಗ ಎಲೆಕ್ಷನ್ ಏನಾದ್ರು ಮಾಡುವ ಥರ ಯಾರು ಮಾತಾಡಿದ್ರೆ ನಗುತ್ತಾ ಇರಬೇಕು, ಸಾಧ್ಯನೇ ಇಲ್ಲ ಅಂತ. ಆದರೆ ಅದು ಪ್ರೂವ್ ಆಗಿದೆ ಡೆಲ್ಲಿನಲ್ಲಿ. ಹಣ ಹಂಚಿಲ್ಲ, ಹಣದ ಅವಶ್ಯಕತೆ ಇದ್ದಾಗ ಚುನಾವಣೆ ಮಾಡಿರೋದ್ದು, ಭ್ರಷ್ಟಾಚಾರ ಇಲ್ಲ, ಇನ್ನು ನೌಡಿಸಮ್ ಗುಂಡಾಗಿರಿ ಮಾಡಿದಂಥದ್ದಿಲ್ಲ, ಯಾವ ರೀತಿಯ ಅನಾಚಾರಗಳಿಗೂ ಇಲ್ಲದೆ ಕೂಡ ಡೆಲ್ಲಿನಲ್ಲಿ ನಾವು ಗೌರ್ಮೆಂಟ್ ಹೇಳ್ತೀವಿ. ಗೌರ್ಮೆಂಟ್ ಬಂದು ಏನು ಮಾಡಿದೆ ನೀವು ಆಗಲೇ ಹೇಳಿದ್ರಿ, ಭ್ರಷ್ಟಾಚಾರ ಇಲ್ಲದಾಗ ಅದನ್ನೆಲ್ಲ ರೂಟಲ್ಲಿ ಎಕ್ಸ್ಪ್ಲೇನ್ ಮಾಡುತ್ತೆ. ಹಾಗೀಗಿಲ್ಲ,
ಅಲ್ಲಿ ಕೊಡ್ತಾ ಇರೋಂಥ ಸ್ಕೂಲ್, ಅಲ್ಲಿ ಕೊಡ್ತಾ ಇರೋಂಥ ಹೆಲ್ತ್, ಅಲ್ಲಿ ಕೊಡ್ತಾ ಇರೋಂಥ ಟ್ರಾಫಿಕ್. ಮತ್ತು ಒಂದು ಎಕ್ಸಾಂಪಲ್, ಅಲ್ಲಿ ಒಂದು ಫ್ಲೈಓವರ್ ಬಿಲ್ಡಪ್ ಆಯಿತು, ಸುಮಾರು 460 crore rupees ಅಷ್ಟು ಎಸ್ಟಿಮೇಷನ್ ಮೇಷಿರೋದು. 2 years ಪೀರಿಯಡ್ ಕೊಟ್ಟಿದ್ದು ಅದು ಕಂಪ್ಲೀಟ್ ಮಾಡೋದಕ್ಕೆ. 6 months ಮುಂಚೆನೇ ಅದನ್ನು ಕಂಪ್ಲೀಟ್ ಮಾಡೋದ್ರಿಂದ ಮತ್ತು ಅದನ್ನು ಪೂರ್ತಿ ಟ್ರಾನ್ಸ್ಪರೆನ್ಸಿ ಇಟ್ಕೊಂಡಿದ್ದರಿಂದ ಅದಕ್ಕೆ 160 crore rupees ಉಳಿತಾಯ ಆಗಿದೆ. ನಾವೇನು ಎಸ್ಟಿಮೇಟ್ ಮಾಡಿದ್ದು ಅದಕ್ಕೆ 160 crore rupees ಉಳಿತಾಯ ಇದೆ. ಟೋಟಲ್ ಕಂಪ್ಲೀಟು ವರ್ಕ್ ಆಗಿದೆ. ಇಲ್ಲಿ ನಮ್ಮ ಕಡೆ ಆಗಿದ್ದರೆ 450 crore rupees ನಾವು ಎಸ್ಟಿಮೇಟ್ ಮಾಡಿದ್ದರೆ ವರ್ಕ್ ಕಂಪ್ಲೀಟ್ ಆಗೋಷ್ಟರಲ್ಲಿ 2 years 3 years ಆಗಿರೋದು. 450 crore ಹೋಗಿ 750 crore ಆಗಿದೆ. ಸೊ ಅಲ್ಲಿ ಲೀಕೇಜ್ ಇದೆ. ಮತ್ತು ಕಮಿಷನ್ ಪರ್ಸೆಂಟೇಜ್ 40% ಹೊರಡೋಗ್ತದೆ, ಅಪ್ರೂವಲ್ ಆಗ್ತದೆ. ಈಗ ಯಾವುದು ಇಲ್ಲದಾಗೆ ಆಡಳಿತ ಕೊಟ್ಟಿದ್ದು ಯಾಕೆ ಅಂತಂದರೆ ಅವರು ಓಟನ್ನು ಪರ್ಚೇಸ್ ಮಾಡಲಿಲ್ಲ. ಡೆಲಿನಲ್ಲಿ ಯಾವಾಗ ಪರ್ಚೇಸ್ ಮಾಡಲಿಲ್ಲ ಅದನ್ನು ಮತ್ತೆ ಕ್ರಮಾಯ ಮಾಡಬೇಕು ಅನ್ನೋ ಅವಶ್ಯಕತೆ ಬೀಳಲಿಲ್ಲ. ಸೊ ಇಲ್ಲಿ ಏನಾಗ್ತದೆ, ಜವಾಬ್ದಾರಿ ಹೊತ್ಕೊಂಡಿರುವಂಥ ನಾಗರಿಕರು, ವಿದ್ಯಾವಂತರು, ತುಂಬ ಒಳ್ಳೊಳ್ಳೆ ಕೆಲಸಗಳಲ್ಲಿರೋದ್ರು ಓಟ್ ಮಾಡೋ ಜವಾಬ್ದಾರಿಯಿಂದ ಯಾರಾದರೂ ಮುಟ್ಕೋತಾರೆ, ಈ ರಾಜಕಾರಣಿಗಳು ಹೋಗಿ ಓಟ್ ಬಿಟ್ಟು ಪರ್ಚೇಸ್ ಮಾಡ್ತಾರೆ. ಪರ್ಚೇಸ್ ಮಾಡೋದ್ರಿಂದ ಭ್ರಷ್ಟಾಚಾರ ಭ್ರಷ್ಟಾಚಾರದ ಮೂಲ ಓಪನ್ ಆಗ್ತದೆ ಅಲ್ಲಿ. ಸೊ ಅದನ್ನು ನಾವು ತಡೀಬೇಕಾಗಿರೋದು. ಆತ ತಡೆಯೋದಕ್ಕೆ ನಾವು ಎಲ್ಲರೂ ಕೂಡ ಸೇರಿ ಒಂದು ಹೋರಾಟ ತಡಿಬೇಕಾಗಿತ್ತು. ಇದು ಹೋರಾಟ ಅಂದರೆ ನಾನು ಭಾವಿಸ್ತದೆ ಚುನಾವಣೆ ಚುನಾವಣೆನ ಬೇರೆ ರಾಜಕಾರಣ ಅಂತ ನೋಡಿದ್ರೆ ಇದು ಕೂಡ ಒಂದು ಜನರಲ್ಲಿ ಜಾಗೃತಿ ಮೂಡಿಸುವಂಥ ಒಂದು ಹೋರಾಟ ಅಂತಲೇ ನಾವು ಭಾವಿಸ್ಕೋಬೇಕು. ಸೊ ಈ ಹೋರಾಟದಲ್ಲಿ ನೀವೆಲ್ಲರೂ ಕೂಡ ಕೈಗೊಳ್ಳುವಂಥದ್ದು ಅವಶ್ಯಕತೆ ಇದೆ. ಭಾಸ್ಕರ್ ಅವರೇ, ಈಗ ಏನಾ ನೀವು ಬಂದ ಮೇಲೆ ಏನಾಗ್ತದೆ, ಆ ಆಫೀಷಿಯಲ್ಸ್ ಎಲ್ಲ ಕರೆಕ್ಟ್ ಆಗುತ್ತೆ? ಯಾಕೆಂದ್ರೆ ಅಲ್ಲಿ ಒಂದೊಂದು ಸ್ಥಾನ ಅಲ್ಲಿ ಬಂದು ಬರೋಕ್ಕೆ ಅವ್ರ ಮುಂದೆ ದುಡ್ಡು ಕೊಟ್ಟು ಬರ್ತಾರೆ. ನಿಮಗೆ ನೀವು ಅಲ್ಲಿ ಹೋಗಬೇಕ ಮೇಲೆ ನಿಮಗೆ ಕೆಲಸ ಮಾಡೋಕ್ಕೆ ಕೊಡ ಇದ್ದಲ್ಲ ಅವರು ಎಲ್ಲ ಒಂದೊಂದು ಸೆಕ್ಷನ್ ಇರ್ತಾರ, ಅದೊಂದು ತುಂಬ ತೊಂದರೆ ಆಗುತ್ತೆ. ಬಟ್ ಐ ಆಮ್ ಟೆಲಿಂಗ್ ಇಸ್ ವಿ ಸಪೋಸ್ ವಿ ಗೆಟ್ ಸೆಲೆಕ್ಟೆಡ್, ದೇರ್ಸ್ ಅ ಹೋಲ್ ಬ್ಯೂರೋಕ್ರಸಿ ದೇರ್ ವಿಚ್ ಇಸ್ ವಿಚ್ ಹಸ್ ಆಸ್ ಯು ಹಸ್ ಟೋಲ್ಡ್ ಯು ನೋ ಯು ನೀಡ್ ಟು ಗೆಟ್ ಮನಿ, ಯು ನೀಡ್ ಟು ಪೇ ಮನಿ ಟು ಗೆಟ್ ಇನ್ ಟು ಸಮ್ ಪೋಸ್ಟ್, ದಟ್ ಅ ಸಿಸ್ಟಮ್ ಹ್ಯಾಸ್ ಬಿನ್ ಎಸ್ಟಾಬ್ಲಿಷ್ಡ್ ದೇರ್. ಅ ನ್ಯೂ ಪರ್ಸನ್ goes there, how he can handle it. I would just like to